हाय हेलो नमस्ते वेलकम टू माय चैनल इवत्तिन रेसिपी एनंतंद्रे नोड्ता इदिरल्ल एनु अंत गोत्तायता एनु अंत अदे री हल्कोवा चिक्क वयस्सिनल्लि माड्कोंडु तिंतिद्वल्ल सॉरी अंगडियल्लि तिंतिद्वि माड्कोंडिल्लि तिंतिद्वि इवाग हेगे माडोदु अन्नोदन्न तोर्स्तीनि तन्नि नोड्कोंडु बरोण वन बौल तुप्प तगोंडिदीनि अदे बौलली मुक्कल बौल मैदा नोड़ी मुक्कल भाग मैदा तक टू कप तक आगते नमे क्वांटिटी बेस्ट तक मत वन स्पून कडले हिट हाँता इे स्पेशल कडले हिट हाँकी सूपर ऐन सख्त मैदादल बट इत कडले मिक्स नोड़ी ऐन टेक्स्चर चलते बायल नीर बरते रही ते अस्टु चलते वन 10 मिनिट्स इे रीति कल्ता लो फ्लेमली हे कल्ताने नानु नॉन स्टिक तवा तकनी याद पर्वा हई फ्लेमल होबड़ी अप्पदल्लि चन्ना मिक्स आगबेकु ಮತ್ತೆ 1 ಸ್ಪೂನ್ ಏಲಕ್ಕಿ ಪೌಡರ್ ಏಲಕ್ಕಿ ಪೌಡರ್ ತಗೊಂಡಿದ್ದೀನಿ ಟೇಸ್ಟ್ ಗೆ ಅದನ್ನು ಚೆನ್ನಾಗಿ ನೋಡಿ ಒಂದು 7 ಮಿನಿಟ್ಸ್ ಆಗಿದೆ ಈ ರೀತಿ ಬಂದಿದೆ ನೋಡಿ ಇಲ್ಲಿ ಕಲಸ್ತಾನೆ ಇರಬೇಕು ಮಿಕ್ಸ್ ಮಾಡ್ಕೊಂಡತಾನೆ ಇರಿ 10 ನಿಮಿಷ ಕಾಯಿಸಬೇಕು ನೋಡಿ ಫೈನಲ್ ಆಗಿ ಯಾವ ತರ ಬಂದಿದೆ ಅಂತ 10 ನಿಮಿಷ ಆಗಿದೆ ಎಷ್ಟು ನೈಸ್ ಆಗಿ ಬಂದಿದೆ ಎಲ್ಲ ಮರಳ ಮರಳ ಆಗಿತ್ತು ಸೂಪ್ ಪರಾಗಿದೆ ನೋಡಿ ಮರಳ ಮರಳಾಗಿ ಬರಬೇಕು ಅದನ್ನ ಸ್ವಲ್ಪ ಬೆಚ್ಚಗಾದ ಮೇಲೆ ಕೂಲ್ ಆಗಬೇಕು ಸ್ವಲ್ಪ ಕೂಲ್ ಆಗಬೇಕು ಅದೇ ಬೌಲ್ಲಲ್ಲಿ ನಾನು 2 ಕಪ್ ಶುಗರ್ ಪೌಡರ್ ತಗೊಂಡಿದ್ದೀನಿ ಶುಗರ್ ಪೌಡರ್ 2 ಕಪ್ ಯಾವ ಬೌಲ್ಲಲ್ಲಿ ತಗೊಂಡಿದ್ನೋ ಅದೇ ಬೌಲ್ಲಲ್ಲಿ 2 ಕಪ್ ಶುಗರ್ ಪೌಡರ್ ತಗೊಂಡಿದ್ದೀನಿ ನಿಮಗೆ ಸ್ವೀಟ್ ಜಾಸ್ತಿ ಬೇಡ ಅಂತ ಅಂದ್ರೆ 1 ಮುಕ್ಕಾಲ್ ಕಪ್ ತಗೊಂಡ್ರೆ ಸಾಕಾಗುತ್ತೆ ಈ ರೀತಿ ಕೈಯಲ್ಲಿ ಕಲಸ್ಕೊಳ್ಳಿ ಸಾಫ್ಟ್ ಆಗಿ ಬರುತ್ತೆ ಏನು ಹಾಕೊಳ್ಳಕ ಹೋಗಬೇಡಿ ಎಕ್ಸ್ಟ್ರಾ ತುಪ್ಪ ಏನು ಹಾಕೊಳ್ಳಕ ಹೋಗಬೇಡಿ ಚಪಾತಿ ತರ ಬರುತ್ತೆ ಅದು ಸಾಫ್ಟ್ ಆಗಿರುತ್ತೆ ಚೆನ್ನಾಗಿ ಕಲಸ್ಕೊಂಡು ನೋಡಿ ಈ ರೀತಿ ಬಂದಿದೆ ಒಂದು ಪ್ಲೈನ್ ಪ್ಲಾಸ್ಟಿಕ್ ಬೌಲ್ ತಗೊಳ್ಳಿ ನನ್ನ ಒಂದು ಸ್ವಲ್ಪ ಡಿಸೈನ್ ಇದೆ ತಗೊಂಡಿರೋದು ಈ ರೀತಿ ಟೈಟ್ ಆಗಿ ಫಿಲ್ ಮಾಡ್ಕೊಳ್ಳಿ ಬೌಲ್ ಗೆ ನೋಡಿ ಈ ರೀತಿ ಫುಲ್ ಎಲ್ಲ ಫಿಲ್ ಮಾಡ್ಕೊಂಡು ಒಂದು ಪ್ಲಾಸ್ಟಿಕ್ ಪೇಪರ್ ತಗೊಂಡು ಕವರ್ ಮಾಡ್ಕೊಳ್ಳಿ ನೋಡಿ ಒಂದು ಆಯಿಲ್ ಇದೆ ಆಯಿಲ್ ಇದೆ ನಿಮ್ಮತ್ರ ಹಾಲಿಂದ ಆದ್ರು ಆಯ್ತು ಯಾವುದಾದರೂ ಕ್ಲೀನ್ ಆಗಿರೋದು ಅಂತ ತಗೊಂಡು ಕ್ಲೋಸ್ ಮಾಡ್ಕೊಳ್ಳಿ ಫ್ರಿಡ್ಜ್ ಅಲ್ಲಿ ಇಟ್ಕೊ ಫ್ರೀಜರ್ ಅಲ್ಲಿ ಇಡಿ ಒಂದು ಹಾಫ್ ಆನ್ ಅವರ್ ಇಂದ 1 ಅವರ್ ನಿಮಗೆ ಹೆಂಗೆ ಟೆಂಪರೇಚರ್ ಇರ್ತಿರೋ ಆ ರೀತಿ 1 ಅವರ್ ಇಟ್ಟು ಆಚೆ ತೆಗಿರಿ ನೋಡಿ ಈ ರೀತಿ ಬಂದಿದೆ ಸ್ವಲ್ಪ ಡಿಸೈನ್ ಇದೆಯಲ್ಲ ಆ ತರ ಡಿಸೈನ್ ಆಗಿ ಕಾಣಿಸ್ತಿದೆ ಅದಕ್ಕೆ ಹೇಳಿದ್ದು ಪ್ಲೈನ್ ಪ್ಲಾಸ್ಟಿಕ್ ಬೌಲ್ ತಗೊಳ್ಳಿ ಹಾಕೊಳ್ಳಿ ಬೌಲ್ ಗೆ ಹೇಳದ ಮತ್ತೆ ಬೌಲ್ ಗೆ ತುಪ್ಪ ಸರ್ವಿ ಆಮೇಲೆ ಅದು ಹಿಟ್ಟು ಹಾಕೊಳ್ಳಿ ಹಾಕೊಂಡ ನೋಡಿ ಈ ರೀತಿ ಬಂದಿದೆ ನಾನು ಸ್ವಲ್ಪ ತುಪ್ಪ ಫುಲ್ ತುಪ್ಪ ತಗೊಳ್ಳಲಿಲ್ಲ ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡಿದೆ ನಿಮ್ಮಲ್ಲಿ ತುಪ್ಪ ಇದ್ರೆ ತುಪ್ಪ ಫುಲ್ ಹಾಕೊಳ್ಳಿ ಹೆವಿ ಆಗುತ್ತೆ ಅಂತ ಮನೆಯಲ್ಲಿ ಹೇಳ್ತಿಲ್ಲ ಹೆವಿ ಆಗುತ್ತೆ ಅಂತ ಸ್ವಲ್ಪ ಆಯಿಲ್ ಮಿಕ್ಸ್ ಮಾಡಿದೆ ಫುಲ್ ತುಪ್ಪ ಹಾಕೊಂಡ್ರೆ ಸೂಪರ್ ಆಗಿ ಬರುತ್ತೆ ಬಂದಿದೆ ಚೆನ್ನಾಗಿತ್ತು ಟೇಸ್ಟ್ ಇದು ಸೂಪರ್ ಆಗಿತ್ತು ಬಟ್ ಈ ತರ ಕ್ರ್ಯಾಕ್ ಕ್ರ್ಯಾಕ್ ಬರೋ ತಪ್ಪುತ್ತೆ ನೋಡಿ ಕಟ್ ಮಾಡಕಂತ ಚೆನ್ನಾಗಿ ಬಂದಿದೆ ಸಕ್ಕತ್ತಾಗಿ ಬಂದಿದೆ ತುಂಬಾನೇ ಟೇಸ್ಟಿ ಆಗಿತ್ತು ಹೆಂಗಿತ್ತು ಅಂದ್ರೆ ನೀವು ಮಾಡ್ಕೊಂಡು ತಿನ್ನಿ ಗೊತ್ತಾಗುತ್ತೆ ಅಷ್ಟು ಚೆನ್ನಾಗಿತ್ತು ನನಗಂತೂ ಚಿಕ್ಕ ವಯಸ್ಸಿನಲ್ಲಿ ತಿಂದಿದ್ದೆ ನೆನಪಾಗ್ತಾ ಇತ್ತು ಬಾಯಲ್ಲಿ ನೀರು ಬರುತ್ತೆ ನೆನೆಸ್ಕೊಂಡ್ರೆ ನನ್ನ ಫೇವರೇಟ್ ಸ್ವೀಟ್ ಇದು ಎಲ್ಲರಿಗೂ ಫೇವರೇಟ್ ಆಗಿರುತ್ತೆ ಅವಾಗೆಲ್ಲ ಬರೀ ಹಾಲ್ಕೋವಾ ಕಡಲೆ ಮಿಠಾಯಿ ಇದೇ ಜಾಸ್ತಿ ಅಲ್ವಾ ತಿಂತಾ ಇದ್ದಿದ್ದು ನಾನು ತಿಂತಿದ್ದೀನಿ ಇದೆ ನೀವು ಮನೆಯಲ್ಲಿ ಮಾಡಿ ನೋಡಿ ನೀವು ತಿನ್ನಿ ನೀವು ಹಿಂದೆ ಹೋಗಿ ಬನ್ನಿ ನಿಮ್ಮ ಬಾಲ್ಯದ ನೆನಪುಗಳನ್ನು ಮಾಡ್ಕೊಂಡು ಬನ್ನಿ ಸಕ್ಕತ್ತಾಗಿದೆ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ ಸೂಪರ್ ಆಗಿದೆ ನೀವು ಒಂದಸಲ ಮಾಡಿ ಎಂಜಾಯ್ ಮಾಡಿ ಯಾರು ನಮ್ಮ ಚಾನೆಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ
ಇಷ್ಟ ಆದರೆ ಲೈಕ್ ಮಾಡಿ, ಕಾಮೆಂಟ್ ಬಾಕ್ಸಲ್ಲಿ ಕಾಮೆಂಟ್ ಮಾಡಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ, ಅವರು ನೋಡ್ತಾರೆ, ಅವರೂ ಮಾಡ್ಕೊಂಡು ತಿನ್ನಲಿ. ಇವಾಗ ಎಲ್ಲಿ ಸಿಗಲ್ವಲ್ಲ ಈ ರೀತಿ ಎಲ್ಲ ವನಸ್ಪತಿ ಹಾಕ್ತಾರೆ, ಮನೇಲೇ ಮಾಡ್ಕೊಂಡು ತಿಂದರೆ ಹೆಲ್ದಿ ಆಗಿರ್ಬೋದಲ್ಲ. ಹೌದು ನೋಡಿ ಯಾವ ರೀತಿ ಬಂದಿದೆ ಅಂತ. ಚೆನ್ನಾಗಿತ್ತು, ಎಲ್ಲರೂ ಇಷ್ಟಪಟ್ಟರು. ಸ್ವಲ್ಪ ಸ್ವೀಟ್ ಜಾಸ್ತಿ ಅಂತ ಹೇಳ್ತಾಯಿದ್ರು, ಅದಕ್ಕೆ ಒಂದು ಸ್ವಲ್ಪ ಕಡಿಮೆ ಮಾಡ್ಕೊಂಡು ತಿನ್ನಿ. ಈಗ ಮಾಮೂಲಿ ಸ್ವೀಟ್ ಇದ್ದೇ ಇರುತ್ತೆ, ಅಲ್ಕೋವ ಇಷ್ಟೇ ಇರಬೇಕು ನಮಗೆಲ್ಲ. ಸ್ವಲ್ಪ ಏಜ್ ಆಗಿರೋರಿಗೆ ಒಂದು ಸ್ವಲ್ಪ ಸ್ವೀಟ್ ಕಡಿಮೆ ಇರಬೇಕು. ಮಾಡಿ, ಲೈಕ್ ಆದರೆ ಲೈಕ್ ಮಾಡಿ. ಥ್ಯಾಂಕ್ ಯು, ಬಾಯ್ ಬಾಯ್.